ಐದು ರಾಜ್ಯಗಳ ಚುನಾವಣಾ ಎಫೆಕ್ಟ್ ರಾಜ್ಯದಲ್ಲಿಯೂ ಕೂಡ ಕಾಣಿಸಿಕೊಳ್ಳಕ್ಕೆ ಶುರುವಾಗಿದೆ. ಯಾವಾಗ ಕೇಳಿದ್ರು ಸಚಿವ ಸಂಪುಟ ಇವಾಗ ವಿಸ್ತರಣೆ ಆಗುತ್ತೆ, ಯಾವಾಗ ಪುನರ್ರಚನೆ ಆಗುತ್ತೆ ಅನ್ನೋ ಮಾತು ಕೇಳಿ ಬರ್ತಾ ಇತ್ತು. ಬೇರೆ ಬೇರೆ ಹಬ್ಬಗಳು, ಬೇರೆ ಬೇರೆ ಚುನಾವಣೆ, ಎಲ್ಲ ಕಾರಣಗಳು ಮುಗಿದ ಮೇಲೆ ಇದೀಗ ಐದು ರಾಜ್ಯಗಳ ಚುನಾವಣೆ ಕೂಡ ಮುಗಿದು ಹೋಯಿತು. ಈ ಚುನಾವಣೆಯಲ್ಲಿ ಬಿಜೆಪಿ ನಾಲ್ಕು ರಾಜ್ಯಗಳಲ್ಲಿ ಅಧಿಕಾರವನ್ನು ಹಿಡಿತಾ ಇದೆ. ಇದರ ನಡುವೆ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಬಿರುಗಾಳಿ ಶುರುವಾಯಿತು. ಜೆಡಿಎಸ್ ಕಡೆಗೆ ಹಲವು ನಾಯಕರು ಮುಖ ಮಾಡ್ತಾರ ಅಂತ ಚಾನ್ಸಸ್ ಇದೆಯಾ? ಶೀಘ್ರದಲ್ಲಿಯೇ ಸಿಎಂ ಇಬ್ರಾಹಿಂ ಜೆಡಿಎಸ್ ಕೂಡ ಸೇರ್ಪಡೆ ಆಗ್ತಾರೆ. ಒಂದು ಕಡೆ ಸಂಪುಟ, ಇನ್ನೊಂದು ಕಡೆ ಕಾಂಗ್ರೆಸ್ ಇಂದ ಯಾವುದಾದರೂ ನಾಯಕರು ಜೆಡಿಎಸ್ ಕಡೆ ಹೋಗ್ತಾರಾ? ಹೋಗೋದಾದರೆ ಬರೀ ಇಬ್ರಾಹಿಂ ಅವರು ಹೋಗ್ತಾರಾ, ಬೇರೆಯವರು ಕೂಡ ಹೋಗೋ ಚಾನ್ಸಸ್ ಇದೆಯಾ? ಇವತ್ತು ಕಾಂಗ್ರೆಸ್ನ ಎಂಎಲ್ಸಿ ಸ್ಥಾನಕ್ಕೆ ಒಂದು ಕಡೆ ರಾಜೀನಾಮೆಯನ್ನು ಕೂಡ ಇಬ್ರಾಹಿಂ ಅವರು ಕೊಡ್ತಾರೆ ಅಂತ ಹೇಳಲಾಗಿದೆ. ಮಧ್ಯಾಹ್ನ ತಸ್ಮೀಟ್ ಅನ್ನು ಮಾಡ್ತಾರೆ, ರಾಜೀನಾಮೆ ಕೊಡ್ತೀನಿ ಅಂತ ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದಾನೇ ಇಬ್ರಾಹಿಂ ಅವರು ಹೇಳ್ತಾ ಬಂದರು. ಆಗಾಗ ಸಮಾಧಾನ ಮಾಡೋದು, ಮತ್ತೆ ವಾಪಸ್ ಕರ್ಕೊಂಡು ಬರೋದು, ಮತ್ತೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳೋದು, ಇದು ನಡೆದೇ ಇದೆ. ಇದರ ನಡುವೆ ಒಂದು ಕಡೆ ಸಚಿವ ಸಂಪುಟದ ಟೆನ್ಷನ್ನು ರಾಜ್ಯ ರಾಜಕೀಯದಲ್ಲಿ, ಅಂದರೆ ಬಸವರಾಜ ಬೊಮ್ಮಾಯಿ ಅವರು ಯಾವ ರೀತಿ ಸಂಪುಟ ರಚನೆ ಮಾಡ್ಕೊಳ್ತಾರೆ ಅಂತೇಳಿ. ಇನ್ನೊಂದು ಕಡೆ ಚೆಕ್ ಮಾಡ್ಕೊಂಡು ಬಂದರೆ ಸಿಎಂ ಇಬ್ರಾಹಿಂ ಅವರು ಕಾಂಗ್ರೆಸ್ಗೆ ರಾಜೀನಾಮೆಯನ್ನು ಕೊಟ್ಟು ಜೆಡಿಎಸ್ ಕಡೆ ಹೋಗ್ತಾರಂತೆ ಅಂತ ಹೇಳಿ ಇವತ್ತು ಮಧ್ಯಾಹ್ನ ಇವರ ಪ್ರೆಸ್ ಮೀಟ್ ಇರುತ್ತೆ. ಸುದ್ದಿಗೋಷ್ಠಿಯಲ್ಲಿ ರಾಜೀನಾಮೆ ಬಗ್ಗೆ ಬಹಿರಂಗವಾಗಿ ಇವರು ಮಾಹಿತಿಯನ್ನು ಹಂಚಿಕೊಂಡು ಹೋಗಿದ್ದಾರೆ. ಸುದ್ದಿಗೋಷ್ಠಿ ನಂತರ ಇವರು ಹೊರಟ್ಟಿ ಅವರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸುವವರಿದ್ದಾರೆ. ಬಸವರಾಜ ಹೊರಟ್ಟಿ ಅವರು ಮೇಲ್ಮನೆಯ ಸಭಾಪತಿ.